ಜಿ ಫೈವ್ ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ಏ ಪಾರ್ಥ ಹೇಳೋ, ಟೈಮ್ ಆಯ್ತು, ಮನೆಗೆ ಹೋಗ್ಬೇಕಲ್ಲ. ಪಾರ್ಥ ಹೋಯ್. ಅಳಿ ಅಂದ್ರೆ ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾರೆ, ಮಲ್ಕೊಳ್ಳಿ, ಬೆಳಿಗ್ಗೆ ಬರ್ತಾರೆ. ಹಾಗಂತ ಇಲ್ಲೇ ಬಿಟ್ಟು ಹೋಗಕ್ಕಾಗಲ್ಲ. ಏ ಪಾರ್ಥ, ಲೆಟ್ ಹಿಮ್ ಸ್ಲೀಪ್. ಪಾಪ ಡೀಪ್ ಸ್ಲೀಪ್ ಅಲ್ಲಿ ಇದ್ದಾನೆ, ಎಬ್ಸೋದ್ ಬೇಡ. ನಾನು ನಾಳೆ ಬೆಳಿಗ್ಗೆ ಕಳಿಸ್ಕೊಡ್ತೀನಿ. ಹೋಗ್ಲಿ ಬಿಡಿ, ಎಲ್ಲರೂ ಅಷ್ಟು ಹೇಳ್ತಿದಾರಲ್ಲ, ನಾಳೆ ಬರ್ತಾರೆ. ಓಕೆ. ಅಪ್ಪ ಕೇಳುಮ್ಮ. ಹುಷಾರು, ಫೋನ್ ಮಾಡು. ಅಪ್ಪಿ ಬಾಯ್ ಅಣ್ಣ. ಅವ್ರು ಸರಿಯಾಗಿ ತಿನ್ಕೊಡು, ತಲೆಗೆ ಬೆಡ್ಶೀಟ್ ಹೋಗಿ ಅಕ್ಕನ ಬಿಟ್ಟು ಬಾ. ಪಾರ್ಥ ಅವರು ಇವತ್ತು ತುಂಬಾ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ರಲ್ಲ, ಇಲ್ಲರಿಗೂ ಅವರನ್ನ ಈ ರೀತಿ ಬಿಹೇವ್ ಮಾಡಿ ನಾನು ನೋಡೇ ಇಲ್ಲ. ನೀವೇನು, ನಾನೇ ಯಾವತ್ತೂ ಅವನ ಆ ರೀತಿ ನೋಡೇ ಇರಲಿಲ್ಲ. ಅವ್ನು ಬೆಳೆದಿದ್ದೆಲ್ಲ ಫಾರಿನ್ ಅಲ್ಲೇ, ಆದ್ರೂ ಬ್ಯಾಡ್ ಹ್ಯಾಬಿಟ್ಸ್ ಅಂತ ಯಾವುದೂ ಯಾವತ್ತೂ ಇರಲಿಲ್ಲ. ಬಹಳ ಡಿಸಿಪ್ಲಿನ್ಡ್ ಆಗಿದ್ದ. ಇವತ್ತು ಯಾಕೆ ಹೀಗಾದ ಅಂತ ಗೊತ್ತಾಗ್ಲಿಲ್ಲ. ನನ್ಗೆ ಅನ್ಸುತ್ತೆ ಎಲ್ಲೋ ಏನೋ ಮಿಸ್ಟೇಕ್ ಆಗಿದೆ ಅಂತ. ಅವ್ರ ಫ್ರೆಂಡ್ಸು ಬೇಕು ಅಂತ ಜ್ಯೂಸಲ್ಲಿ ಏನಾದರೂ ಮಿಕ್ಸ್ ಮಾಡಿಕೊಟ್ಟಿರ್ತಾರೆ, ಆ ನಂದು ಅಪರ್ಣ ನನಗೆ ಮಾಡಿದ್ರಲ್ಲ ಅದೇ ಥರ. ಹಾಂ, ಅದನ್ನು ಮಾತ್ರ ನಾನು ಲೈಫ್ ಲಾಂಗ್ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಗೋಲ್ಡನ್ ಮೆಮೊರೀಸ್. ಆದರೆ ಇವರು ಗೊರ್ಕೆ ಗಡ್ಡ ಇಲ್ದೇ ಇರೋ ಗಬ್ಬರ್ ಸಿಂಗ್ ಅನ್ಕೊಂಡಿದ್ದೆ ನಾನು. ಅಯ್ಯೋ ಗಾಡಿ ನಿಲ್ಲಿಸಿ. ಏನ್ರಿ ಆಗ್ಬೇಕು ನಿಮ್ಗೆ? ಸರಿ ಇವರು ನನ್ನ ಹೆಂಡತಿ ಸುಮ್ ಸುಮ್ನೆ ಏನೇನೋ ಹೇಳ್ತಿದ್ದಾರೆ. ನಾವು ಲಂಡನ್ ಹೋಗ್ತಿದೀವಿ. ಎಲ್ಲಾರು ಎಂಜಾಯ್ ಮಾಡಿದ್ರು, ನನ್ನ ಒಬ್ಬನ್ ಬಿಟ್ಟು. ಇವೆಷ್ಟು ಡೇಂಜರಸ್ ಅಂತ ನನಗೆ ಗೊತ್ತಾಗಿದ್ದೆ ಅವತ್ತು. ಓಕೆ ಓಕೆ ಓಕೆ, ಕೋಪ ಮಾಡ್ಕೋಬೇಡ. ನಮ್ಮ ವಿಷಯ ಬಿಟ್ಟು ಪಾರ್ಥನ ವಿಷಯಕ್ಕೆ ಬರೋಣ. ಪಾರ್ಥನ್ಗೆ ಆ ಥರ ಫ್ರೆಂಡ್ಸ್ ಯಾರೂ ಇಲ್ಲ, ಸೊ ಹಾಗಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಆ ಥರ ಫ್ರೆಂಡ್ಸ್ ಇದ್ರೆ ಅವರಿಂದ ದೂರ ಇರುವಂತ ಹೇಳಿ, ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ನೋಡೋರು? ಈ ವಿಷಯ ನಿಮ್ಮ ತಾಯಿಗೆ ಗೊತ್ತಾಗಿದ್ರೆ ನನಗೆ ಭಾಳ ಮುಜುಗರ ಆಗ್ತಿತ್ತು. ರಿಯಲಿ ಸಾರಿ. ಅದಕ್ಕೆ ಯಾಕೆ ಸಾರಿ ಕೇಳ್ತೀರಾ? ಪಾರ್ಥ ನಿಮ್ಮ ತಮ್ಮ ಮಾತ್ರ ಅಲ್ಲ, ನನ್ನ ಮೈದಾನ. ಎಷ್ಟು ಒಳ್ಳೆ ಹುಡುಗ ಇವರು, ಬಟ್ ಇವತ್ತೇನಾಯ್ತು ಇವರಿಗೆ? ಇದ್ಕಿದ್ದ ಹಾಗೆ ಯಾಕೆ ಈ ತರ ಎಲ್ಲ ಮಾಡಿದ್ರು ಏನೋಪ್ಪ, ಒಂದು ಅರ್ಥನೇ ಆಗ್ತಾ ಇಲ್ಲ. ಸದ್ಯ ಏನು ಜಾಸ್ತಿ ಹಾರಾಟ ಮಾಡದೆ ಸುಮ್ಮನೆ ಮಲಗಿದಾರಲ್ಲ, ಅದೇ ನನ್ನ ಪುಣ್ಯ. ಏನಾಯ್ತು ಬರ್ತವ್ರೆ? ಯೋಕೆ Z5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.